ಹಲೋ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಸಂಡೇ ಮಾರ್ನಿಂಗ್ ವ್ಲಾಗ್. ರೂಟೀನ್ ಶುರುವಾಗಿದೆ. ಮನೆ ಮುಂದೆ ಈ ಥರ ಎಲ್ಲ ರಂಗೋಲಿ ಹಾಕ್ಕೊಂಡಿದ್ದೀವಿ, ನೋಡ್ಬೋದು. ಆ್ಯಸ್ ಯೂಶುವಲ್ ಗ್ರೀನರಿ ರೆಗ್ಯುಲರಾಗಿ ನೋಡೋರು ಗೊತ್ತೇ ಇರುತ್ತೆ. ಬನ್ನಿ ಕಾಫಿ ಮಾಡ್ಕೊಳ್ಳೋಣ, ಬೂಸ್ಟ್. ಹಾಗೆ ಸ್ವಲ್ಪ ಸಂಡೇ ಮನೇಲಿ ರಿಲೇಟಿವ್ ಅವ್ರು ಇದ್ದರು, ಓಕೆನಾ. ಹಾಗಾಗಿ ರೂಟೀನ್ ಶುರುವಾಗಿದೆ ರೆಗ್ಯುಲರಾಗಿ. ಸಂಡೇ ಮಾರ್ನಿಂಗ್ ಇದು. ಬಿಸಿನೀರು ಇಟ್ಟಿದ್ದೀನಿ ಕಾಯೋಕ್ಕೆ. ಇಲ್ಲಿ ಕಾಫಿ, ಬೂಸ್ಟ್ ಎಲ್ಲ ಮಾಡಿಟ್ಟಿದ್ದೀನಿ. ಇವತ್ತು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ, 1 kg ಕ್ವಾಂಟಿಟಿದು, ಓಕೆನಾ. ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮಸಾಲ ಟೊಮೆಟೊ ಬಾತ್ಗೆ ಟೊಮೆಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ ಎಲ್ಲ ಗ್ರೈಂಡ್ ಕೂಡ ಮಾಡಿ ಇಟ್ಕೊಂಡಿದ್ದೀವಿ, ನೋಡ್ಬೋದು. ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೀನಿ, 1 kgದು ಮಾಡ್ತಾ ಇರೋದು. ಇಲ್ಲಿ ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚಟಪಟ ಆದಮೇಲೆ ಹಸಿ ಕರ್ಬೇವಿನ ಸೊಪ್ಪು, 1-2 ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ, ಓಕೆನಾ. ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿದ್ದೀವಿ, ಪುದೀನ, ಹಸಿಕಾಯಿ ಎಲ್ಲನೂ ಕೂಡ, ಚಕ್ಕೆ ಲವಂಗ ಎಲ್ಲ, ಶುಂಠಿ ಎಲ್ಲ ಕೂಡ. ಈಗ ಪಲಾವ್ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ, ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ಒಗ್ಗರಣೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಹಸಿ ಬಟಾಣಿ ರಾತ್ರಿನೇ ನೆನೆಸಿದೆ, 1 ಬಟಾಣಿ. ಈಗ ಅದನ್ನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊತಾ ಇದ್ದೀನಿ, ನೋಡ್ಬೋದು. ನಿಮ್ದು ಹೇಗಿತ್ತು ಸಂಡೇ ರೂಟೀನು? ಶೇರ್ ಮಾಡ್ಕೊಳ್ಳೋಗಿದ್ರೆ ಶೇರ್ ಮಾಡ್ಕೊಳ್ಳಿ, ಹೇಳಿ, ಕಮೆಂಟ್ ಮಾಡಿ, ಓಕೆನಾ. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಕ್ರಷ್ ಮಾಡಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ಲೈಸ್ ಮಾಡಿ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ರುಬ್ಬಕ್ಕೂ ಕೂಡ ಹಾಕ್ಕೊಂಡಿದ್ವಿ, ನೋಡ್ಬೋದು. ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು 1 kg ಅಷ್ಟು, ಸುಮಾರು 1/4 kg ಅಷ್ಟು ಟೊಮೆಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಇದೆಲ್ಲ ನೀಟಾಗೆ ಸ್ವಲ್ಪ ಕುಕ್ ಆಗಲಿ, ಒಂದು ಪ್ಲೇಟ್ ಮುಚ್ಚಿದ್ದೀನಿ, ಓಕೆನಾ. ನೆಕ್ಸ್ಟ್ ಇವಾಗ ಟೊಮೆಟೊ ಇದು ಒಗ್ಗರಣೆಗೆ ಸಪ್ರೇಟ್ ಟೊಮೆಟೊ ರುಬ್ಕೊಂಡಿರೋ ಪ್ಯೂರಿ ಜಾರಲ್ಲಿದೆ, ಮಸಾಲ ರುಬ್ಬಿರೋದು ಬೌಲಲ್ಲಿದೆ, ನೋಡ್ಬೋದು. ರುಬ್ಬಿರೋದು ಕೂಡ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಕೂಡ ಹಾಕ್ಕೊಂಡು. ಇಲ್ಲಿ ಅಕ್ಕಿ ತೊಗೊಂಡಿದ್ದೀನಿ, ಆಲ್ಮೋಸ್ಟ್ ಇಲ್ಲಿ ಬೌಲ್ ದೊಡ್ಡದಿದೆ, 1 kg ಅಷ್ಟು ತೊಗೊಂಡಿದ್ದೀನಿ. ಅಕ್ಕಿ ಕೂಡ ವಾಶ್ ಮಾಡಿ ಹಾಕ್ಕೊಂಡು ಇವಾಗ ಕುದಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಬಜ್ಜಿ ಮಾಡೋಕ್ಕೆ, ಮೆಣಸಿನ್ಕಾಯಿ ಬಜ್ಜಿ ಮಾಡೋಕ್ಕೆ ಎಲ್ಲ ಹಚ್ಕೋತಾ ಇದ್ದೀವಿ. ಇಲ್ಲಿ ನೀರು 1-2 ಹಾಕ್ಕೊಂಡಿದ್ದೀನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಪಾತ್ರೆಯಲ್ಲೇ ಮಾಡ್ತಾ ಇರೋದು ಇಲ್ಲಿ ಟೊಮೆಟೊ ಬಾತು, ನೋಡ್ಬೋದು. ನೋಡ್ಬೋದು ನೀವು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ಎಲ್ಲನೂ. ಉಪ್ಪು ಹಾಕಬೇಕು, ಉಪ್ಪು ಕೂಡ ಹಾಕೋತೀನಿ ನಾನು. ಆಲ್ಮೋಸ್ಟ್ ಒಂದು 40% ಇದು ಅಕ್ಕಿ ಅನ್ನ ಬಂದಿದೆ. ಕೊನೆಗೆ ಉಪ್ಪು ಕೂಡ ಎಲ್ಲ ಹಾಕಿದಾಯಿತು. ಇಲ್ಲಿ ಬಜ್ಜಿ ಬ್ಯಾಟರ್ ಎಲ್ಲ ರೆಡಿ ಆಯಿತು, ಬಜ್ಜಿ ಮಾಡ್ತಾಯಿದ್ದೀವಿ. ಸಂಡೇ ಮಾರ್ನಿಂಗ್ ರೂಟೀನ್ ಇದು ಸರ್ವ್ ಮಾಡಿದ್ದೀನಿ. ಟೊಮೆಟೊ ಬಾತ್ ಹಾಗೆ ಮೆಣಸಿನ್ಕಾಯಿ ಬಜ್ಜಿ, ನೋಡ್ಬೋದು. ಸಂಡೇ ಮಾರ್ನಿಂಗ್ದು. ಬನ್ನಿ ಹಾಗೆ ಮಂಡೇ ಮಾರ್ನಿಂಗ್ ಇದು ಶುರುವಾಗುತ್ತೆ. ಚಿತ್ರಾನ್ನ ಮಾಡ್ಕೊಂಡಿದ್ದೆ, ಟೊಮೆಟೊ ಚಿತ್ರಾನ್ನ, ಗೊಜ್ಜು, ರೈಸ್. ಇದು ಮಂಡೇ ಮಾರ್ನಿಂಗ್ದು, ಓಕೆನಾ. ನೆಕ್ಸ್ಟ್ ಆ್ಯಸ್ ಯೂಶುವಲ್ ರೂಟೀನು, ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಗ್ರೋಸರಿ ತರಿಸಿದ್ದೀನಿ ಸ್ವಲ್ಪ, ಮಂತ್ಲಿ ತರಿಸ್ಬೇಕಲ್ಲ ಅದು, ಓಕೆ. ಇದು ಇಲ್ಲಿ ಹೂವು ಪೂಜೆಗೆಲ್ಲ ವಿಳೆದೆಲೆ, ಬಾಳೆಹಣ್ಣು ಎಲ್ಲ ತರಿಸಿದ್ದೀನಿ. ಸಾವಂತಿಗೆ ಹೂವು, ರೋಸು, ಡೈರೆ ಹೂವು ಸಿಕ್ಕಿದೆ, ಕನಕಾಂಬರ ಹೂವು ಕೂಡ 4 ಥರ ಹೂವು. ಇದು ನಮ್ಮದು TV ಟ್ರಾಲಿ ಮೇಲೆ ಇರೋದು ಸಿಂಪಲಾಗಿರೋ ಪಾಟು. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು ಪಿಂಕ್ ಕಲರು, ಒಂದು ರೆಡ್ ಕಲರ್. ಇದು ಪಿಂಕು, ಈ 3 ಸೆಕೆಂಡ್ ಬ್ಯಾಕ್ ತೋರಿಸಿದ್ದು ರೆಡ್ ಕಲರು, ಓಕೆನಾ. ಬನ್ನಿ ಮನೆಯೆಲ್ಲ ಕಸ ಎಲ್ಲ ಗುಡಿಸಿದಾಯಿತು. ಇವಾಗ ಮನೆ ಒರೆಸ್ತಾ ಇದ್ದೀನಿ. ನಾನು ಮಾಪ್ ಯೂಸ್ ಮಾಡಲ್ಲ, ಬಟ್ಟೆಲ್ಲೇ ಒರೆಸೋದು. ಬಟ್ಟೆಲ್ಲ ಒರೆಸಿದ್ರೇ ಸಮಾಧಾನ ಆಗೋದು, ನೋಡ್ಬೋದು. ಇಲ್ಲೆಲ್ಲ ಒರೆಸ್ಕೋತಾ ಇದ್ದೀನಿ. ಮ್ಯಾಟೆಲ್ಲ ಹೊರಗಡೆ ಪ್ಯಾಸೇಜಲ್ಲಿ ಎಲ್ಲ ಒದರಿಬಿಟ್ಟು ಒಣಗಾಕಿದ್ದೀನಿ. ಮನೆ ಮುಂದೆ ಈ ಥರ ಇದೆ, ನೋಡ್ಬೋದು, ಗ್ರೀನರಿ. ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಸಿಂಕಲ್ ಪಾತ್ರೆ ಇದೆ, ದೇವ್ರ ಸಾಮಾನೆಲ್ಲ ಸ್ವಲ್ಪ ವಾಶ್ ಮಾಡಬೇಕು. ಮನೆಯೆಲ್ಲ ಒರೆಸ್ತಾ ಇದ್ದೀನಿ, ನೋಡ್ಬೋದು ನೀವು. ನನಗೆ ಮಾಪಲ್ಲಿ ಒರೆಸಿದ್ರೆ ಅದು ಸ್ಯಾಟಿಸ್ಫೈ ಆಗೋಲ್ಲ, ಹಾಗಾಗಿ ನಾನು ಬಟ್ಟೆಲೇ ಒರೆಸ್ತೀನಿ. ಯೂಶ್ವಲಿ ರೂಟೀನ್ ಇದೇ ಥರ ಇರುತ್ತೆ ಡೈಲಿ ನಂದು. ಡೈಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಲ್ಲ, ಯಾವಾಗಾದರೂ ಒಮ್ಮೊಮ್ಮೆ ಶೇರ್ ಮಾಡ್ಕೊತೀನಿ, ಓಕೆನಾ. ಪಾತ್ರೆ ಕೂಡ ವಾಶ್ ಮಾಡಬೇಕು, ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ ಕೆಲಸ ಅಲ್ವಾ. ಆಷಾಢ ಮೊದಲನೇ ಸೋಮವಾರ ಅನ್ಕೋತೀನಿ, ಓಕೆ. ಗ್ಯಾಸ್ದೆಲ್ಲ ತೆಗ್ದು ಎಲ್ಲ ಪಾತ್ರೆ ಎಲ್ಲ ಬೆಳಗಿದ್ದೀನಿ, ವಾಶ್ ಮಾಡಬೇಕು ಇವಾಗ. ಹಾಗೆ ಗ್ಯಾಸ್ ಮೇಲೆ ಕೂಡ ಸ್ವಲ್ಪ ನೀರೆಲ್ಲ ಸ್ಪ್ರಿಂಕಲ್ ಮಾಡಿ ಈ ಥರ ವಿಮ್ ಸೋಪ್ ಹಾಕಿ
ಸ್ಕ್ರಬ್ಬರಲ್ಲಿ ನೀಟಾಗಿ ಜಿಡ್ಡು ಎಲ್ಲ ಇರುತ್ತಲ್ಲ ಕಾಫಿ ಮಾಡೋದು, ಈ ಥರ ಎಲ್ಲ ಸ್ಲ್ಯಾಬ್ ಮೇಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡೈಲಿ ರೂಟೀನ್ ಇದೇ ಥರ ಇರುತ್ತೆ, ನಾನು ಡೈಲಿ ಏನು ತೋರ್ಸೋಕ್ಕೆ ಹೋಗೋಲ್ಲ. ಓಕೆನಾ. ನೀಟಾಗಿ ಗ್ಯಾಸ್ ಎಲ್ಲ ವಾಶ್ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಬೇಕಲ್ವ. ಡೈಲಿ ರೂಟೀನ್ ಇದೇ ಥರ ಇರುತ್ತೆ. ಸಿಂಕಲ್ ಪಾತ್ರೆ ಕೂಡ ಎಲ್ಲ ಬೆಳಗಾಯಿತು, ದೇವ್ರ ಸಾಮಾನು ಪೂಜೆದು, ಹಾಗೆ ಮನೆ ತಿಂಡಿ ಊಟದ ಪಾತ್ರೆದು ಕೂಡ ಎಲ್ಲ ಬೆಳಗಾಯಿತು. ಗ್ಯಾಸು ಕೂಡ ಎಲ್ಲ ವಾಶ್ ಮಾಡಿದ್ದಾಯಿತು. ಆ್ಯಸ್ ಯೂಶಲ್ ರೂಟೀನ್ ಎಲ್ಲ ಆಗಿದೆ. ಇವಾಗ ದೇವ್ರ ಮನೆ ಹೊಸ್ಲಿಗೆ ವಿಭೂತಿ ಹಚ್ತಾ ಇದ್ದೀನಿ, ನೋಡ್ಬೋದು. ವಿಭೂತಿ ಪೌಡ್ರ್ ಮಾಡಿಕೊಂಡು ಈ ಥರ ನೀರಲ್ಲಿ ಕಲಿಸ್ಕೊಂಡು 3 ಬೆಟ್ಟಲ್ಲಿ ವಿಭೂತಿ ಇಕ್ತಾಯಿದ್ದೀನಿ. ಅರಿಶಿನ ಕುಂಕುಮ ಈ ಥರ ಹಚ್ತಾ ಇದ್ದೀನಿ ಮೇಯ್ನ್ ಡೋರ್ಗೆ, ಹಾಗೆ ದೇವ್ರ ಮನೆ ಬಾಗಿಲಿಗೆ, ಹೊಸ್ಲಿಗೆ. ತುಂಬ ಒಳ್ಳೆಯದು ಪೂಜೆ ಮಾಡುವಾಗ, ಪಾಸಿಟಿವ್ ಎನರ್ಜಿ ಅಲ್ವಾ. ಈ ಥರ ಬೆಳ್ಳಲ್ಲೇ ಯಾವಾಗಲೂ ಅರಿಶಿನ ಕುಂಕುಮ ನಾವು ಬೇರೆಯವ್ರಿಗೆ ಹಣೆಗೆ ಧರಿಸುವಾಗಲೂ ಇಕ್ಬೇಕು, ನಾವು ಇಕ್ಕೊಳ್ಳುವಾಗಲೂ ಅಷ್ಟೇ ಈ ಬೆಳ್ಳೆ ಯೂಸ್ ಮಾಡಬೇಕು. ನಾವು ಕೂಡ ಇದೇ ಥರ ಹಣೆಗೆ ಅರಿಶಿನ ಕುಂಕುಮ ಧರಿಸ್ಕೋಬೇಕಾಗುತ್ತೆ ಈ ಬೆಳ್ಳಿಂದನೇ. ಡೈಲಿ ಇದೇ ಥರ ಇರುತ್ತೆ ರೂಟೀನ್, ನೋಡ್ಬೋದು. ಮನೆಯೆಲ್ಲ ಒರೆಸಿದಾಯಿತು. ಇವಾಗ ಈ ಥರ ಅರಿಶಿನ ಕುಂಕುಮ ಹೊಸ್ಲಿಗೆಲ್ಲ ಇಟ್ಕೋತಾ ಇದ್ದೀನಿ. ಹೂವೆಲ್ಲ ಇಡಬೇಕು. ಪೂಜೆ ಈವ್ನಿಂಗ್ ಈ ಥರ ಆಗಿದೆ, ನೋಡ್ಬೋದು. ಹೂವೆಲ್ಲ ಇಟ್ಟಿದ್ದೀನಿ. ಈ ಥರ ಸಿಂಪಲಾಗಿ 4 ಥರ ಹೂವು ಸಿಕ್ಕಿದೆ ನನಗೆ ಇವತ್ತು. ಕನಕಾಂಬರ ಹೂವು ತರಿಸಿದ್ದೀನಿ ಅಂಗಡಿಯಿಂದ, ಕನಕಾಂಬರ ಹೂವು, ಡೈರೆ ಹೂವು, ಹಾಗೆ ಸಾವಂತಿಗೆ ಹೂವು, ಮಾರಿಗೋಲ್ಡು, ಎಲೆಟ್ಗೆ ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸಿಂಪಲಾಗೆ ಪೂಜೆ ಡೈಲಿ ಮಾರ್ನಿಂಗ್ ಈವ್ನಿಂಗ್ ಇದೇ ಥರ ಇರುತ್ತೆ. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗಿದೆ ನನ್ನದು ಸಿಂಪಲ್ ಪೂಜೆ, ಕಮೆಂಟ್ ಮಾಡಿ. ಇಷ್ಟ ಆಯಿತಾ ನಿಮಗೆ? ಮನೆ ಎಂಟ್ರೆನ್ಸಲ್ಲಿ ಈ ಥರ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈ ಥರ ಎಲ್ಲ ಅಲಂಕಾರ ಮಾಡಿದ್ದೀನಿ. ಸಿಂಪಲ್ ಪೂಜೆ ನಡೆದಿದೆ, ನೋಡ್ಬೋದು. ಮನೆ ಮುಂದೆ ಈ ಥರ ಇದೆ. ಕೂಲಾಗಿ ಈವ್ನಿಂಗ್ ಇವಾಗ 5:30. ಓಕೆನಾ. ನೈಟು ಊಟಕ್ಕೆ ದೋಸೆ ಮತ್ತು ತರಕಾರಿ ಪಲ್ಯ ಮಾಡಿದೆ. ತರಕಾರಿ ಪಲ್ಯ ಮಾಡಿರೋದು ಬ್ಲಾಗ್ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಓಕೆನಾ. ಈ ಥರ ಸಿಂಪಲಾಗೆ ಪೂಜೆ ಆಗಿದೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ನೆಮ್ಮದಿ ಕೊಡಲಿ. ಓಕೆನಾ. ಥ್ಯಾಂಕ್ ಯು ಪ್ರತಿಯೊಬ್ಬರಿಗೂ ವ್ಲಾಗಲ್ಲಿ ಸಪೋರ್ಟ್ ಮಾಡ್ತಾ ಇರೋರ ಎಲ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಬ್ಲಾಗಲ್ಲಿ. ಓಕೆನಾ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಆಲ್ ಅನ್ನೋದನ್ನ ಕ್ಲಿಕ್ ಮಾಡಿ. ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ನಾನು ಮಾಡೋ ಬ್ಲಾಗ್ಸ್ದು ರೂಟೀನ್, ಹಾಗೆ ಟ್ರಾವೆಲಿಂಗ್ ರೆಸಿಪೀಸ್ ಎಲ್ಲನೂ ಕೂಡ. ಇವಾಗ ನೈಟು ಊಟ ಎಲ್ಲ ಆಯಿತು, ದೋಸೆ ಮತ್ತು ತರಕಾರಿ ಪಲ್ಯ. ಇವಾಗ ಮಲಗೋ ಟೈಮ್ ಇದು, ಮಂಡೇ ನೈಟ್ದು. ಓಕೆ. ಥ್ಯಾಂಕ್ ಯು ಫ್ರೆಂಡ್ಸ್, ಧನ್ಯವಾದಗಳು. ಶುಭರಾತ್ರಿ. ಗುಡ್ ನೈಟ್. ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ಬರಿಗೂ ಕೂಡ. ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಫುಲ್ ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಸಜೆಷನ್ ಕಮೆಂಟ್ಸ್ ಏನಿದ್ರು ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ. ಥ್ಯಾಂಕ್ ಯು. ಬಾಯ್.